I'm not afraid.
ಚಪ್ಪಲ್ ಹೊಲಿಯುವಂತ ಕಾಯಕ ಮಾಡ್ತಿದ್ದ. ಹಂಸ ತಾಯಮ್ಮ ಒಳಗ ಪುಂಡಲೀಕ ಕಾಟೆ ಮಾಡಿ ಕುದುರೆ ಮೇಲ
ದೇವನ ಕುಳಿಸಿದ್ದ ಯಾರಿಗೆ ಅಚ್ಚ ಕನ್ನಡ ಅವನ ಮಾತ ಪುಂಡಲೀಕ ಕಾಟ್ಯವಾಡಿ ಯೋಳಿಗೆ ಏನೇನು ಕುದುರೆ ಮ್ಯಾಲ ಹೆಂಡತಿಗೆ ಕುಳಿಸಿದ್ದ ತಂದೆ ತಲೆ ಮ್ಯಾಲ ಹಸಿ ಗಂಟ ತಾಯಿ ತಲೆ ಮ್ಯಾಲ ಬುದ್ಧಿ ಗಂಟ ಹಗ್ಗ ಕಟ್ಟಿ ಕುದುರೆ ಹಗ್ಗ ಬಿಚ್ಚಿ ತಾಯಿ ತಂದೆ ನಡಿಗೆ ಹಗ್ಗ ಕಟ್ಟಿ ದರಾದರ ನಾಯಿ ಎಲ್ಲಂಗೆ ಎಳ್ತಿದ್ದ ಹೆಂಡತಿನ ಕುದುರೆ ಮ್ಯಾಲ ಕುಣಿಸಿದ್ದ ಆವಾಗ ರೋಹಿದಾಸ ನೋಡಿದ ಯಾವ ಪುಣ್ಯಾತ್ಮಪ್ಪ ಎಲ್ಲಿ ನಡೆದಿದೆ ಅಂದ ಎಡಗಿ ಜಾತ್ರೆ ಮರದಿ ತಾಯಿ ತಂದೆಗೆ ಕರ್ಕೊಂಡು ಕಾಶಿ ಯಾತ್ರೆ ಹೊಂಟಿನ ಅಂದಪ್ಪ ನಿನಗ ವಿಶ್ವನಾಥನ ದರ್ಶನ ಒಳ್ಳೇದಾಗಲಿಪ್ಪ ಈ ಸಮಗಾರದ ಒಂದು ದುಡ್ಡು ಒಯ್ದು ಗಂಗಾ ನದಿಯಾಗ ಹೋಗಿ ಅತ್ತ ದೋತ್ತರ ಪದರಾಗಿಂದ ಬಿಚ್ಚಿ ಕೈ ಯಾಕೆ ಕೊಟ್ಟ ಕಾಶಿಗೆ ಹೋಗಿ ಗಂಗಾ ನದಿ ಒಳಗೆ ಜಳಕ ಮಾಡುವಾಗ ಸಮಗಾರನ ದುಡ್ಡು ನೆನಪಿಗೆ ಬರಲಿಲ್ಲ ಜಲಕ ಮಾಡಿದ ದುಡ್ಡ ಒಗದ ವಿಶ್ವನಾಥನ ದರ್ಶನ ಮಾಡಿದ ವಿಶಾಲಾಕ್ಷಿ ದರ್ಶನ ಮಾಡಿದ ತಾಯಿ ತಂದಿನ ಕರ್ಕೊಂಡ ಹಗ್ಗ ಕಟ್ಟಿ ಎಳಿತಿದ್ದ ಮಡದಿನ ತಂದ ಕುದುರೆ ಮ್ಯಾಲೆ ಕುಣಿಸಿದ್ದ ಹೊಲಿ ದಾಟುವಾಗ ಸಮಕಾರನ ದುಡ್ಡ ನೆನಪಿಗೆ ಬತ್ತು ಸಮಗಾರ ಒಂದು ದುಡ್ಡು ಕೊಟ್ಟಿದ್ದ ಆ ದುಡ್ಡು ನಾವು ಒಗಿಲಿಲ್ಲ ತಿಳ್ಕೊಂಡು ಬಲಗೈಯಾಗಿ ಕುದುರೆ ಹಗ್ಗ ಹಿಡಿದಿದ್ದ ದೋತ್ರ ಪದರಾಗಿಯಿಂದ ದುಡ್ಡು ಬಿಚ್ಚಿ ಗಂಗಾ ನದಿ ಒಳಗೆ ಹೋಗದ ಗಂಗಾ ಬಲಗೈ ಹಸ್ತ ತೋರಿಸಿ ಸಮಗಾರನ ದುಡ್ಡು ಹಿಡಿದು ಆವಾಗ ಪುಂಡಲೀಕಂದ ನನ್ನ ಹಾದಿ ಎಲ್ಲಿ ತೆಪ್ತೋ ಕುದುರೆ ಮೇಲೆ ತೆಪ್ಪಿದಾಗ ಎಲ್ಲಿ ತಪ್ಪ ಹಾದಿ ಅಂದ ಹೌದು ಇನ್ನು ತಪ್ಪಿಸಿದಲ್ಲಿ ಕೇಳಬೇಕು ತಿಳ್ಕೊಂಡು ರೋಹಿದಾಸನ ಮನೆಗೆ ಬಂದ ಆಯಪ್ಪ ಹೋಗಿ ಬಂದೇನೋ ಕಾಶಿ ಯಾತ್ರಿಗೆ ಅಂದ ಹೌದು ಏನ್ ಹೇಳಿದ ಏಪ್ಪ ಹೋಗಿ ಬಂದೇನು ಹೋಗ್ರೆ ನನಗೆ ಕಾಶಿ ದರ್ಶನ ಆಗ್ಲಿಲ್ಲ ನಿನ್ನ ಒಂದು ದುಡ್ಡಿನದಿಂದ ನನಗೆ ಕಾಶಿ ದರ್ಶನ ಆಗ್ಯದ ನಾ ಎಲ್ಲಿ ರೂಟ್ ತಪ್ಪಿನಿ ಹೇಳು ಅಂದ ಹೌದು ಹಾಗೆ ಹೇಳಿ ರೋಹಿದಾಸ ಹೇಳ್ತಾನ ಅಪ್ಪ ಹೌದು ನಿನ್ನ ಬಿಟ್ಟ ದೇವರಿಲ್ಲ ಮಣ್ಣ ಬಿಟ್ಟ ಮಡಿಕಿಲ್ಲ ತಾಯಿ ತಂದೆನ ಬಿಟ್ಟ ಈ ಭೂಮಿ ಮ್ಯಾಲ ಮತ್ತೊಂದು ದೇವರಿಲ್ಲ ಇಲ್ಲ ತಾಯಿ ತಂದೆನ ಮರಗಿಸಿ ಹಗ್ಗ ಕಟ್ಟಿ ದನ ಎಲ್ಲಂಗೆ ಹೇಳ್ತೀನಿ ನಿನಗೆಲ್ಲಿ ದೇವರ ಸುತ್ತು ಕೊಡುವಂತ ತಾಯಿಗೆ ಹೇಳ್ತೀನಿ ಮುತ್ತು ಕೊಡುವಂತ ಮಡದಿನ ಕುದುರೆ ಮ್ಯಾಲ ಕುಣಿಸಿದ್ವು ಕರ್ಮಿಟ್ಟಿಗೆ ಹೇಳಿ ನಿನಗ್ಯಾವ ಗಂಗಾ ದರ್ಶನ ಕೊಡ್ತಾಳ ಯಪ್ಪ ಈ ಕರ್ಮನ ತೊಳ್ಕೋಬೇಕಾದ್ರೆ ಏನು ಹೆಂಗ ಮಾಡ್ಲಿ ಏನು ಮಾಡ್ಬೇಕಾಗ್ಯದ ಅವಾಗ ಸಮಗಾರ ಕೈಯಾಗಿನೊಂದು ಕೊಡ್ತಿ ಕೊಟ್ಟ ಹೌದು ಈ ಕೊಡ್ತಿ ಒಯ್ ನೀರಾಗ ಬಿಡು ಎಲ್ಲಿ ಈ ಕೊಡ್ತಿ ತೇಲ್ತದ ಅದೇ ನಿನ್ನ ಜಾಗ ಹೌದು ಹೌದು ಎಲ್ಲಿ ಕೊಡ್ತಿ ನೀರಾಗ ತೇಲ್ತದ ಅಲ್ಲಿ ಹೋಗಿ ತಾಯಿ ತಂದೆ ಸೇವೆ ಮಾಡುತ್ತ ಕೂಡು ತಾಯಿ ತಂದೆ ಋಣ ಯಾವಾಗ ಮುಟ್ಟುತ್ತದ ಆ ಕೊಡ್ತಿ ನೀರಾಗ ಮುಳುಗ್ತದ ಅವತ್ತು ತಾಯಿ ತಂದೆ ಋಣ ತೀರ್ತು ತಿಳ್ಕೊಂಡು ಎದ್ದ ಬಾ ಅಂದ ಹೌದು ಏನ್ ಮಾಡಿದ್ರಿ ಅವಾಗ ಸಮಗಾರ ರೋಹಿದಾಸನ ಮಾತು ಕೇಳಿ ಕೊಡ್ತಿ ತಗೊಂಡ ಹೇಳಿ ಹೆಂಡತಿಗೆ ಕಟ್ ನಿನ್ನ ಗಂಟು ಹಿಡಿ ನಿನ್ನ ಹಾದಿಯನ್ ನನಗೆ ನಿನಗೆ ಯಾವಾಗ ಬಂದ ಇಳಿತು ಬರಾನ ತಿಳಿತು ಬರ್ತಂತ ಹ್ಯಾಂತಿಗೆ ಬಿಟ್ಟ ತಾಯಿ ತಂದೆಗೆ ಕರ್ಕೊಂಡ ಕೈಯಾಗಿನ ಕೊಡತಿ ತಗೊಂಡ ನೀರಾಗಿ ಬಿಡ್ತಿದ್ದ ಟಮಕನ ಮುಣುಗ್ತಿತ್ತು ಮತ್ತೊಂದು ತೊಂದರೆ ಬಿಡ್ತಿದ್ದ ನೀರಾಗಿ ಮುಣುಗ್ತಿತ್ತು ಕಡೆಗೆ ಭೀಮಾ ನದಿ ಅರ್ಧ ಚಂದ್ರನ ಆಕಾರ ಹೊಳೆಯಿತ್ತು ಅದಕ್ಕೆ ಚಂದ್ರ ಭಾಗ ಅಂತಿದ್ರು ಪಂಡರಪುರಕ್ಕೆ ಮೊದಲು ದಿಂಡೂರಿವನ ಅಂತಿದ್ರು ಅಲ್ಲಿ ಬೀರು ದೇವರು ಹೊಂಡ ಅಂತೇಳಿ ತಿನ್ನುವರಿಗೆ ಆದ್ರೂ ಪುಣ್ಯಾತ್ಮರೇ ಬೀರು ದೇವರು ಹೊಂಡ ಅಂತೇಳಿ ಚಂದ್ರಭಾಗ ನದಿ ದಂಡಿಯಲ್ಲಿ ಬಂದ ಆ ಹೊಂಡದೊಳಗೆ ಕೊಡ್ತಿ ಬಿಟ್ಟ ಕೊಡ್ತಿ ತೇಲ ಕತ್ತು ಇದೇ ನನ್ನ ಜಾಗ ತಿಳ್ಕೊಂಡು ಹೊಂಡ ಮುಂದೆ ಮಾಡಿ ಪೂರ್ವಕ ಮುಖ ಮಾಡಿ ಪುಂಡಲೀಕ ಕೂತ ತಾಯಿ ತಂದೆ ಸೇವಾ ಮಾಡಕತ್ತ ಕೊಡ್ತಿ ಹಂಗೆ ತೇಲ ಕತ್ತು ತಾಯಿ ತಂದೆ ಸೇವಾ ಮಾಡ್ತಿದ್ದ ತಾಯಿ ತಂದೆ ಸೇವಾ ಮಾಡ್ತಿದ್ದ ಇವ ಮಾಡುವಂತ ಸೇವಾ ಭಗವಂತನ ಮನ ಮುಟ್ತು ಭಗವಂತನ ಮನಸ್ಸಿಗೆ ಬತ್ತು ಹಾಗೇನ್ ಮಾಡಿದ್ರಿ ಪಂಡರಪುರದ ಪಾಂಡುರಂಗ ಮೊದಲಲ್ಲಿ ಇಲ್ಲ ಅರ್ಜುನ ವಿಜಯನಗರದಲ್ಲಿ ಅವನ ಹೆಸರ ವಿಜಯ ವಿಠಲ ವಿಜಯ ವಿಠಲ ಅಂತಿದ್ರು ಪಾಂಡುರಂಗ ಎಂತ ಪುಂಡಲೀಕ ಇರ್ಬೇಕು ಅವನಿಗೆ ನೋಡಿ ಬರ್ಬೇಕಂತೇಳಿ ಪಾಂಡುರಂಗ ಬಂದ ಎಲ್ಲಿ ಚಂದ್ರಭಾಗ ನದಿ ದಂಡಿ ಮ್ಯಾಗ ಏ ಪುಂಡಲೀಕ ನಿನ್ನ ಭಕ್ತಿಗೆ ಮೆಚ್ಚಿನೋ ಏನ್ ಬೇಡ್ತೀರಿ ಬೇಡಂದ ಕಣ್ಣು ತೆಗೆದು ನೋಡಿದ ಕೊಡ್ತಿ ನೀರಾಗ ತೇಳ್ತಿತ್ತು ಕೆಟ್ಟ ದೇವ್ರಿ ಇವ ಮೊದಲೇ ಅದು ಮುಗಿಯನ ಮುಳುಗುದು ಕೊಡ್ತಿ ಕರ್ಮ ತೊಳೆದು ಹಾನಾಗ ಕೊಡ್ತಿ ಮುಳುಗುದು
ಕಣ್ಣು ತೆಗೆದು ನೋಡಿದ್ರು ಕೊಡ್ತಿತ್ತು ಹೇಳ್ತಿತ್ತು, ನನ್ನ ಕೆಲಸ ಇನ್ನ ಮುಗಿದಿಲ್ಲ, ತಾಯಿ ತಂದೆ ಸೇವ ಮಾಡಕತ್ತೀನಿ, ನಾ ಈಗ ಕಣ್ಣು ತೆಗೆದು ನೋಡಿದಿಲ್ಲ. ಏ ನಿನಗೆ ಬೇಕಾದ ಕೊಡುವಂತ ನೀನು ಹೋಗಿ ಕಣ್ಣು ತೆಗೆದು ನೋಡಂದ. ಹೌದು, ಆ ಕೊಡತಿ ಯಾವಾಗ ಮುಳುಗ್ತದ ಅವಾಗ ನನ್ನ ತಾಯಿ ತಂದೆ ಶಿವ ಮುಗಿತದ, ಅಲ್ಲಿವರೆಗೆ ನಾ ಹೊಲೆ ನೋಡುದಿಲ್ಲ ಅಂದ. ಮತ್ತ ಅನ್ನೋವರೆಗೆ ನಾ ಹೆಂಗೋ ಇಲ್ಲೇ ಇರ್ಲೇನಂದ, ನಾ ಬೇಕಂದಿ ನಾ ಬರುವವರಿಗೆ ಈರ ತಿಳ್ಕೊಂಡು ಎಡಗಂಗೆ ಎಡಗೈಲಿ ಇಟ್ಟಂಗಿ ಹೋಗದ ಪುಣ್ಯಾತ್ಮರೇ, ಪಾಂಡುರಂಗ ಇಟ್ಟಂಗಿ ಮ್ಯಾಗ ಇನ್ನುವರೆಗೆ ಆದ್ರೂ ನಿತ್ತಾನ ಪುಂಡಲೀಕನ ಶಿವ ಮುಗಿದಿಲ್ಲ, ಪಾಂಡುರಂಗ ನಡಿನ ಮ್ಯಾಗಿನ ಕೈ ತೆಗದಿಲ್ಲ, ತಾಯಿ ತಂದೆ ಋಣ ಇನ್ನುವರೆಗೆ ಆದ್ರೂ ಇಂತಾವ್ ಮಾತಾಡು ಮಗನ, ಇಂತಾವ್ ಮಾತಾಡ. ಸಮಗಾರನ ದೊಡ್ಡ ಬರೋಬರಿ ಇಲ್ಲ ಬಲ ಕಸನ Thank you.
Thank you.